ಸಿದ್ದು ಸಿಎಂ ಒಂದಾಗಿ ಪ್ರತೀಕಾರ ತೀರಿಸಿಕೊಂಡ್ರ. ಸುಬ್ರಹ್ಮಣ್ಯ ಸ್ವಾಮಿ ಒಂದು ಟ್ವೀಟ್ ಮಾಡಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ವಿರುದ್ಧ ಬೊಮ್ಮಾಯಿ ಗುಡುಗಿದ್ದೇಕೆ? ಯಾವುದೇ ಪಾರ್ಟಿಯಲ್ಲಿರಲಿ, ಈಸ್ ಲೈಕ್ ಎ ಫ್ರೀಲಾನ್ಸ್ ಪೊಲಿಟಿಷಿಯನ್. ನಾನು ಬೂಟು ನೆಕ್ಕಲ್ಲ ಅಂದಿದ್ದೇಕೆ ಸುಬ್ರಹ್ಮಣ್ಯ ಸ್ವಾಮಿ? ಸುಬ್ರಹ್ಮಣ್ಯ ಸ್ವಾಮಿ ವಿರುದ್ಧ ಸಿದ್ದರಾಮಯ್ಯ ಹಾಗೂ ಬಸವರಾಜ ಬೊಮ್ಮಾಯಿ ಸೇಡು ತೀರಿಸಿಕೊಂಡ್ರ. ಬಿಜೆಪಿಯ ರಾಜ್ಯಸಭಾ ಸದಸ್ಯ ಸುಬ್ರಹ್ಮಣ್ಯಂ ಸ್ವಾಮಿ ವಿರುದ್ಧ ಬಸವರಾಜ ಬೊಮ್ಮಾಯಿ ಗುಡುಗಿದ್ದೇಕೆ? ನಾನು ಅಧಿಕಾರಕ್ಕಾಗಿ ಬೂಟು ನೆಕ್ಕೋದಿಲ್ಲ ಅಂದಿದ್ದೇಕೆ ಸುಬ್ರಹ್ಮಣ್ಯಂ ಸ್ವಾಮಿ? ಏನಿದು 32 ವರ್ಷಗಳ ಹಿಂದಿನ ಸೇಡು ಅಂತೀರಾ? ಅದನ್ನೇ ತೋರಿಸ್ತೀವಿ. ಅದಕ್ಕೂ ಮುನ್ನ ಕರ್ನಾಟಕ ಸ್ಟುಡಿಯೋ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ಅಪ್ಪನಿಗಾದ ಅಪಮಾನಕ್ಕೆ ಸೇಡು ತೀರಿಸಿಕೊಂಡ್ರ ಮಗ. ಸರಿಯಾಗಿ 32 ವರ್ಷಗಳ ಹಿಂದೆ ರಾಮಕೃಷ್ಣ ಹೆಗಡೆ ಫೋನ್ ಟ್ಯಾಪಿಂಗ್ ಪ್ರಕರಣದ ಕಾರಣಕ್ಕೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತ ಪರಿಸ್ಥಿತಿ ನಿರ್ಮಾಣವಾಗುವುದಕ್ಕೆ ಕಾರಣವಾಗಿದ್ದು ಇದೇ ಸುಬ್ರಹ್ಮಣ್ಯನ್ ಸ್ವಾಮಿ. ಈ ಮೂಲಕ ದೇವೇಗೌಡರನ್ನು ಸಿಎಂ ಸ್ಥಾನದಲ್ಲಿ ನೋಡುವ ಆಸೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರಿಗಿತ್ತು. ಇದೇ ವಿಚಾರವನ್ನ ಖುದ್ದು ಸುಬ್ರಹ್ಮಣ್ಯನ್ ಸ್ವಾಮಿ ಹಲವು ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಈ ಸಂದರ್ಭ ತಮ್ಮ ಸ್ಥಾನಕ್ಕೆ ರಾಮಕೃಷ್ಣ ಹೆಗಡೆ ಅವರು ದೇವೇಗೌಡ ಬದಲಿಗೆ ಎಸ್ಆರ್ ಬೊಮ್ಮಾಯಿ ಅವರನ್ನ ಆರಿಸಿದ್ರು. ಒಲ್ಲದ ಮನಸ್ಸಿನಿಂದಲೇ ಗೌಡರು ಬೊಮ್ಮಾಯಿ ಸಿಎಂ ಆಗೋ ತನಕ ಸಹಿಸಿಕೊಂಡಿದ್ರು. ಆ ಬಳಿಕ ಎಸ್ಆರ್ ಬೊಮ್ಮಾಯಿ ಸರ್ಕಾರಕ್ಕೆ ಬಹುಮತವೇ ಸಿಗದಂತೆ ಮಾಡಿ ಅನ್ನೋ ಸಲಹೆಯನ್ನು ಇದೇ ಸುಬ್ರಹ್ಮಣ್ಯನ್ ಸ್ವಾಮಿ ಗೌಡರಿಗೆ ನೀಡಿದ್ದರಂತೆ. ಅದೇ ಕಾರಣಕ್ಕೆ ಎಸ್ಆರ್ ಬೊಮ್ಮಾಯಿ ಸರ್ಕಾರಕ್ಕೆ ಬಹುಮತ ಇಲ್ಲ ಅನ್ನೋ ನೆಪವೊಡ್ಡಿ ಅವತ್ತಿನ ರಾಜ್ಯಪಾಲರು ರಾಷ್ಟ್ರಪತಿ ಆಳ್ವಿಕೆ ಹೇರಿದ್ರು. ಇದೇ 32 ವರ್ಷಗಳ ಹಿಂದಿನ ಸೇಡನ್ನ ಇದೀಗ ಎಸ್ಆರ್ ಬೊಮ್ಮಾಯಿ ಪುತ್ರ ಬಸವರಾಜ ಬೊಮ್ಮಾಯಿ ತೀರಿಸಿಕೊಂಡ್ರ ಅನ್ನೋ ಮಾತುಗಳು ಕೇಳಿ ಬರುತ್ತಿವೆ. ಸಿದ್ದುಗೆ ಎಸ್ಆರ್ ಬೊಮ್ಮಾಯಿ ಸಂಪುಟದಲ್ಲಿ ಗೃಹ ಖಾತೆ ಸಿಕ್ತಿತ್ತ? ಅವತ್ತು ಎಸ್ಆರ್ ಬೊಮ್ಮಾಯಿ ಸರ್ಕಾರ ಮುಂದುವರೆದಿದ್ರೆ ಖುದ್ದು ರಾಮಕೃಷ್ಣ ಹೆಗಡೆ ಶಿಫಾರಸ್ಸಿನ ಮೇರೆಗೆ ಸಿದ್ದರಾಮಯ್ಯ ಗೃಹ ಸಚಿವರಾಗ್ತಿದ್ರು. ಅದನ್ನು ತಪ್ಪಿಸಿದ್ದು ದೇವೇಗೌಡರು ಹಾಗೂ ಸುಬ್ರಹ್ಮಣ್ಯನ್ ಸ್ವಾಮಿಯ ಷಡ್ಯಂತ್ರ ಅನ್ನೋ ವಾದವಿದೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಹಾಗೂ ಬಸವರಾಜ ಬೊಮ್ಮಾಯಿ ಒಂದಾಗಿಗೆ ಸುಬ್ರಹ್ಮಣ್ಯನ್ ಸ್ವಾಮಿ ವಿಚಾರ ಎತ್ತಿ ಅವರಿಗೆ ಮಂಗಳಾರತಿ ಮಾಡಿದ್ರ ಅನಿಸುತ್ತಿದೆ ಈ ಸಂಭಾಷಣೆ. ಯಾವುದೇ ಪಾರ್ಟಿಯಲ್ಲಿರಲಿ, ಈಸ್ ಲೈಕ್ ಎ ಫ್ರೀಲಾನ್ಸ್ ಪೊಲಿಟಿಷಿಯನ್. ಬೊಮ್ಮಾಯಿ ಹೇಳಿಕೆಗೆ ಸ್ವಾಮಿ ಬೂಟು ನೆಕ್ಕುವ ಮಾತಾಡಿದ್ದೇಕೆ? ಬೆಲೆ ಏರಿಕೆ ಚರ್ಚೆ ವೇಳೆ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಟ್ವೀಟ್ಗಳನ್ನ ಉಲ್ಲೇಖ ಮಾಡಿದ್ದರು. ನಿಮ್ಮ ಪಕ್ಷದವರೇ ಹೀಗೆ ಹೇಳುತ್ತಿದ್ದಾರಲ್ಲ ಎಂದು ಬಿಜೆಪಿಯನ್ನ ಲೇವಡಿ ಮಾಡಿದ್ದರು. ಇದಕ್ಕೆ ಸಿಎಂ ಬೊಮ್ಮಾಯಿ ಉತ್ತರಿಸುವ ವೇಳೆ ಸ್ವಾಮಿ ಒಬ್ಬರು ಫ್ರೀಲಾನ್ಸ್ ಪೊಲಿಟಿಷಿಯನ್, ಆದರೆ ಆರ್ಥಿಕ ತಜ್ಞರಾಗಿ ಜೀನಿಯಸ್ ಎಂದಿದ್ದರು. ಸದ್ಯ ಬೊಮ್ಮಾಯಿ ಅವರಿಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಟಕ್ಕರ್ ಕೊಟ್ಟಿದ್ದಾರೆ. ನಾನು ಸುಮ್ಮನೆ 6 ಸಾರಿ ಸಂಸದನಾಗಿ ಆಯ್ಕೆಯಾಗಲಿಲ್ಲ, ಅದರಲ್ಲಿಯೂ 3 ಸಾರಿ ಲೋಕಸಭೆಯಿಂದ ಆರಿಸಿ ಬಂದಿದ್ದೇನೆ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರಿಸಿದ ನಾನು ಅಧಿಕಾರಕ್ಕಾಗಿ ಯಾರ ಹಿಂದೆಯೂ ಬೀಳಲಿಲ್ಲ, ಯಾರ ಬೂಟು ನೆಕ್ಕುವ ಕೆಲಸ ಮಾಡಲಿಲ್ಲ ಎಂದಿದ್ದಾರೆ. ಈ ಸಂಬಂಧ ಟ್ವೀಟ್ ಮಾಡಿರುವ ಸುಬ್ರಹ್ಮಣ್ಯನ್ ಸ್ವಾಮಿ ಬೊಮ್ಮಾಯಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಸುಬ್ರಹ್ಮಣ್ಯನ್ ಸ್ವಾಮಿಯ ಮೂಲಕ ಇಂಥ ಟ್ವೀಟ್ ಮಾಡಿಸಿರೋದು ಜೆಡಿಎಸ್ ನಾಯಕರು ಎನ್ನಲಾಗುತ್ತಿದೆ. ನೀವೇ ಹೇಳಿ, ಸಿದ್ದು ಸಿಎಂ ಒಂದಾಗಿ ಸ್ವಾಮಿ ವಿರುದ್ಧ ಸೇಡು ತೀರಿಸಿಕೊಂಡ್ರ? ಎಂದಿನಂತೆ ಸುಬ್ರಹ್ಮಣ್ಯನ್ ಸ್ವಾಮಿ ಮತ್ತೊಂದು ವಿವಾದ ಮೈಮೇಲೆ ಇಳಿದುಕೊಂಡ್ರ? ಕಾಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಕರ್ನಾಟಕ ಸ್ಟುಡಿಯೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ.